ವೀಕ್ಷಕರೇ ಎಲ್ಲರಿಗೂ ನಮಸ್ತೆ. ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾನು ತೋಟಕ್ಕೆ ಬಂದಿದ್ದೀನಿ. ಅಂದರೆ ಬೆಳಿಗ್ಗೆನೇ ಇವತ್ತು ತೋಟದಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ನಾವೊಂದು ವಿಡಿಯೋನ ಶೂಟ್ ಮಾಡಿದ್ವಿ ಸಿಂಚನ ಕುರಿ ಮತ್ತು ಮೇಕೆ ಫಾರಮ್ನಲ್ಲಿ. ತುಂಬ ದೊಡ್ಡ ಮಟ್ಟದಲ್ಲಿ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನು ಮಾಡ್ತಿದ್ದಾರೆ ಅಂತ ಒಂದು ವಿಡಿಯೋನ ಶೂಟ್ ಮಾಡಿದ್ವಿ. ಆ ವಿಡಿಯೋವನ್ನು ನೀವೆಲ್ಲರೂ ಕೂಡ ತುಂಬಾ ಇಷ್ಟಪಟ್ಟಿದ್ದೀರಾ, ತುಂಬ ಮೆಚ್ಚಿಕೊಂಡು ಒಳ್ಳೊಳ್ಳೆ ರೀತಿಯಾದಂತಹ ಕಮೆಂಟನ್ನು ಮಾಡಿದ್ದೀರಾ. ಸೊ ನಿಮ್ಮ ಕಮೆಂಟ್ಸ್ನೆಲ್ಲ ಓದಿ ನಮಗೆ ತುಂಬಾ ಖುಷಿ ಆಯಿತು. ಈಗ ಮತ್ತೊಮ್ಮೆ ನಿಮ್ಮೆಲ್ಲರಿಗಾಗಿ ಸಿಂಚನ ಕುರಿ ಮತ್ತು ಮೇಕೆ ಫಾರಮ್ನವರು ಕುರಿ ಮತ್ತು ಮೇಕೆಗಳಿಗೆ ಯಾವ ರೀತಿಯಾದಂತಹ ಆಹಾರವನ್ನು ಕೊಡ್ತಿದ್ದಾರೆ, ಈ ಆಹಾರವನ್ನೆಲ್ಲ ಯಾವ ರೀತಿ ಬೆಳೀತಿದ್ದಾರೆ ಅನ್ನುವಂತಹ ವಿಡಿಯೋವನ್ನು ಶೂಟ್ ಮಾಡ್ತಾ ಇದ್ದೀವಿ. ಖಂಡಿತ ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ ವೀಕ್ಷಕರೇ. ಒಟ್ಟಾರೆಯಾಗಿ 25 ಎಕರೆನಲ್ಲಿ ಕುರಿ ಮತ್ತು ಮೇಕೆಗಳಿಗೆ ಆಹಾರವನ್ನು ಇಲ್ಲಿ ಬೆಳೀತಾ ಇದ್ದಾರೆ. ಒಂದೇ ರೀತಿಯಲ್ಲ, ತುಂಬ ಬೇರೆ ಬೇರೆ ರೀತಿಯಲ್ಲಿ ಇವರು ಜೋಳ ಆಗಿರ್ಬೋದು, ಅಗಸೆ ಆಗಿರ್ಬೋದು, ಆ್ಯಂಡ್ ಕಂಬಳಿ ಸೊಪ್ಪು ಆಗಿರ್ಬೋದು, ತುಂಬ ಬೇರೆ ಬೇರೆ ರೀತಿಯಲ್ಲಿ ಆಹಾರವನ್ನು ಕುರಿ ಮತ್ತು ಮೇಕೆಗಳಿಗೆ ಕೊಡ್ತಾ ಇದ್ದಾರೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಖಂಡಿತ ನಿಮಗೆ ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ. ಹಾಗಿದ್ರೆ ಮತ್ತ್ಯಾಕೆ ತಡ, ರಾಹುಲ್ ಅವ್ರನ್ನ ವೆಲ್ಕಮ್ ಮಾಡೋಣ. ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ರಾಹುಲ್ ಅವರು ನಮಗೆ ನೀಡ್ತಾ ಹೋಗ್ತಾರೆ. ಸರಿ, ಹಾಗಾದರೆ ಬನ್ನಿ ಈಗ ರಾಹುಲ್ ಅವ್ರನ್ನ ವೆಲ್ಕಮ್ ಮಾಡೋಣ. ಬನ್ನಿ ಹೋಗೋಣ. ನಮಸ್ಕಾರ ಅಣ್ಣ. ರಾಹುಲ್ ಯಾರು ಅಂತ ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಗಿದೆ. ಕಳೆದ ವಿಡಿಯೋದಲ್ಲಿ ರಾಹುಲ್ ಅವರು ತುಂಬ ಒಳ್ಳೆ ರೀತಿಯಾದಂತಹ ಮಾಹಿತಿಯನ್ನು ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನು ಹೇಗೆ ಮಾಡಬೇಕು ಅನ್ನುವಂತಹ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಕುರಿ ಮತ್ತು ಮೇಕೆಗಳಿಗೆ ಯಾವ ರೀತಿ ಆಹಾರವನ್ನು ಕೊಡಬೇಕು, ಯಾವ ರೀತಿ ಆಹಾರ ಪೂರೈಕೆ ಮಾಡಬೇಕು, ಯಾವ ರೀತಿ ಆಹಾರವನ್ನು ನಾವು ಬೆಳ್ಕೊಂಡ್ರೆ ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಪ್ರಗತಿಯನ್ನು ಪಡಿಬಹುದು ಅನ್ನುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತಾರೆ. ನಮಸ್ತೆ ರಾಹುಲ್ ಅವರೇ. ನಮಸ್ಕಾರ ಮೇಡಮ್. ಈಗಾಗಲೇ ನಿಮ್ಮ ಫಾರಮ್ನಲ್ಲಿ ಮಾಡಿರುವಂತಹ ವಿಡಿಯೋನ ನಮ್ಮ ವೀಕ್ಷಕರು ತುಂಬಾ ಮೆಚ್ಕೊಂಡಿದ್ದಾರೆ. ನಿಮ್ಗೆ ಹೇಗೆ ಅನ್ನಿಸ್ತು? ನಮಗೆ ತುಂಬಾ ಖುಷಿ ಆಯಿತು. ನೀವು ನಮ್ಮಂಥ ರೈತನ, ಸಣ್ಣ ಪುಟ್ಟ ರೈತರನ್ನ ಗುರ್ತಿಸಿ ಒಂದು ವಿಡಿಯೋ ಮಾಡಿ ನಮ್ಮ ಕೆಲಸಗಳನ್ನ ನಾವು ಯಾವ ರೀತಿ ಫಾರ್ಮ್ ಮಾಡ್ತಾ ಇದೀವಿ ಅದನ್ನೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೀರಾ. ನಮಗೆ ಅಲ್ಲದೆ ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ಇದರಿಂದ ಬೇರೆ ರೈತರುಗಳಿಗೂ ತುಂಬ ಮಾಹಿತಿ ಸಿಗುತ್ತೆ. ಅದರಿಂದ ನಿಮ್ಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ 25 ಎಕರೆನಲ್ಲಿ ನೀವು ಇಲ್ಲಿ ಕುರಿ ಮತ್ತು ಮೇಕೆಗಳಿಗೆ ಬೆಳೆಯನ್ನು ಬೆಳೀತಾ ಇದ್ದೀರಾ ಅಲ್ವಾ? ಹೌದು ಮೇಡಮ್. ಇವತ್ತಿನ ವಿಡಿಯೋದಲ್ಲಿ ನಮ್ಮ ವೀಕ್ಷಕರಿಗೆ ಯಾವ ರೀತಿ ನೀವು ಬೆಳೆಯನ್ನು ಬೆಳೀತಾ ಇದ್ದೀರಾ ಅನ್ನುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತಾ ಹೋಗಿ. ಈಗ ಇಲ್ಲಿ ನಾವು ನೋಡ್ತಾ ಇರೋಂಥದ್ದು ಹಿಂಭಾಗದಲ್ಲಿ ನೋಡ್ತಾ ಇರೋಂಥದ್ದು ಜೋಳ ಅಲ್ವಾ? ಹೌದು. ಒಟ್ಟಾರೆಯಾಗಿ ನೀವು ಇಲ್ಲಿ ಏನೇನು ಬೆಳೆಯನ್ನು ಬೆಳೀತಾ ಇದ್ದೀರಾ ಕುರಿ ಮತ್ತು ಮೇಕೆಗಳಿಗೆ? ಮೇಡಮ್, ನಾವು ನಮ್ಮ ಹತ್ರ ಲ್ಯಾಂಡು ಇನ್ನು ಜಾಸ್ತಿ ಇರೋದ್ರಿಂದ ನಾವು ಡಿವಿಷನ್ ಮಾಡಿಕೊಂಡು ಒಂದೊಂದು ಫ್ಲ್ಯಾಟ್ನ 5-5 ಎಕರೆ ಆಗಿ ಡಿವೈಡ್ ಮಾಡಿಕೊಂಡು ಒಂದೊಂದು ಫ್ಲ್ಯಾಟಲ್ಲಿ ಒಂದೊಂದು ಬೆಳೆ ಹಾಕಿದ್ದೀವಿ. ಒಂದರಲ್ಲಿ ಈಗ ಜೋಳ ಅಂದರೆ ಇದು ನಮಗೆ 3 ತಿಂಗಳು ಒಂದ್ಸರಿ ಬೆಳೆ ಬರುತ್ತೆ. ಅದು ನಾವು ಬೆಳೀತಾ ಅಂದರೆ ಕಂಟಿನ್ಯೂಸ್ ಆಗಿರುತ್ತೆ. ಮೇಜರಾಗಿ ಜೋಳನೇ ಬೆಳೆಯುವಂಥದ್ದು ನಾವು. ಅದ್ರ ಜೊತೆಗೆ ಮಿಕ್ಸಿಂಗ್ಗೆ ನಾವು ಹಿಪ್ನೇರಳೆ ಅಂತ ಬರುತ್ತೆ, ಕಂಬಳಿ ಸೊಪ್ಪು ಅಂತ, ಈ ರೇಷ್ಮೆ ಸಾಕಾಣಿಕೆಗೆಲ್ಲ ಮಾಡ್ತಾರಲ್ಲ, ಬೆಳೀತಾರಲ್ಲ, ಅದು ತುಂಬ ಪ್ರೋಟೀನ್ ಯುಕ್ತ ಆಹಾರ ಮತ್ತು ಸ್ಟಾರ್ಚ್ ಕಂಟೆಂಟ್ಸು, ಪ್ರೋಟೀನ್ ಕಂಟೆಂಟ್ಸ್ ಎಲ್ಲ ಚೆನ್ನಾಗಿರುತ್ತೆ. ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದಕ್ಕೆ ಅನಿಮಲ್ಸ್ಗೆ ಅಂಥ ಫುಡ್ ಹೋದಾಗ ತುಂಬ ಡೆವಲಪ್ಮೆಂಟ್ ಕಾಣುತ್ತೆ. ಅಲ್ಲದೆ ಈ ಜೋಳ ಅಲ್ಲದೆ ಅಂಥ ಫುಡ್ಗಳು ಹೋಗಿದಾಗ ಬೆಳವಣಿಗೆಯಲ್ಲಿ ಚೆನ್ನಾಗಿ ಗ್ರೋತ್ ವೈಸು, ವೆಯ್ಟ್ ವೈಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಅದಲ್ಲದೆ ಅಗಸೆ ಅಂತಿದೆ. ಅಗಸೆ ಅನ್ನೋದು ಇಂಗ್ಲೀಷಲ್ಲಿ ಅಗತಿ ಪ್ಲಾಂಟ್ ಅಂತ ಕರೀತಾರೆ. ಅದು ತುಂಬಾನೇ ಮನುಷ್ಯರಿಗೆ ತುಂಬಾನೇ ಬೇಡಿಕೆ ಇದೆ. ಈ ಡಯಾಬಿಟೀಸ್ ಪೇಷಂಟ್ಸ್ಗೆ, ಸ್ವಲ್ಪ ಬೇರೆ ಅನಾರೋಗ್ಯದಿಂದ ಬಳಲಿದವ್ರಿಗೆ ಡಾಕ್ಟರ್ಸ್ ಪ್ರಿಫರ್ ಮಾಡ್ತಾರೆ ಅದನ್ನು. ಅಗಸೆ ಎಲೆನ ತಗೊಂಡು ಅದನ್ನು ಆಹಾರದಲ್ಲೆಲ್ಲ ಬಳಸ್ತಾರೆ. ತುಂಬ ಉಪಯೋಗಗಳಿದೆ. ಅದನ್ನು ನಾವು ಮೇಕೆ ಕುರಿಗಳಿಗೆ ಕೊಡ್ತಾ ಇದ್ದೀವಿ. ಅದು ಬಿಟ್ಟರೆ ನಾವು ನುಗ್ಗೆ ಸೊಪ್ಪು ಕೊಡ್ತಾ ಇದ್ದೀವಿ. ನುಗ್ಗೆ ಸೊಪ್ಪು ಭಾಳ ಪ್ರೋಟೀನ್ ಫುಡ್ಡು. ಅದರಲ್ಲೂ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ವೈಸು, ಗ್ರೋತ್ ವೈಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಅದು ಬಿಟ್ಟರೆ ಎರ್ಜ್ಲೂಸನ್ ಅಂತ ಅದೊಂದು ಫುಡ್ ಕೊಡ್ತಾ, ಅದೆಲ್ಲ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ ನೆಕ್ಸ್ಟ್ ಇದರಲ್ಲಿ. ನಾವು ಈಗ 5 ಎಕರೆಯಲ್ಲಿ ನಮಗೆ ಮೇಜರಾಗಿ ಜೋಳ ನಾವು 50-60% ಜೋಳನೇ ಕೊಡ್ತೀವಿ. ಇನ್ನು ಅದೆಲ್ಲ ಸ್ವಲ್ಪ ಮಿಕ್ಸಿಂಗ್. ಜೋಳ ಅಂದರೆ ಜೋಳದ ಕಡ್ಡಿ ನೋಡಿ, ಇದೆಲ್ಲ ನಿಮಗೆ 2-2.5 ತಿಂಗಳು ಬೆಳೆ. ನೀವು ನಾವೇ ನಮ್ಮ ತೋಟದಲ್ಲೇ ತಯಾರು ಮಾಡ್ತಾ ಇದ್ದೀವಿ. ಇದನ್ನ ಕೆಲವು ರೈತರು ಬೇರೆ ಕಡೆಯಿಂದ ತಗೊಂಡು ಖರೀದಿ ಮಾಡಿ ಸಾಕುವಂಥ ಪ್ರಕ್ರಿಯೆಗಳಿದೆ. ಅದು ಮಾಡಿದ್ರೆ ಸ್ವಲ್ಪ ರೇಟ್ ನಿಮಗೆ ರೇಟ್ ವೈಸ್ ಆಗಿರ್ಬೋದು, ಕಾಂಪ್ರಮೈಸ್ ಆಗಕ್ಕಾಗಲ್ಲ, ಸ್ವಲ್ಪ ಅನುಕೂಲ ಆಗುತ್ತೆ, ನಿಮ್ಗೆ ಉಳಿತಾಯನೂ ಕಾಣುತ್ತೆ, ಆದಾಯ ಹೆಚ್ಚಿರುತ್ತೆ.
ಆದ್ರಿಂದ ನೀವು ಹೆಚ್ಚೆಚ್ಚು ನಿಮ್ಮ ತೋಟದಲ್ಲಿ ನಿಮಗೆ ಹೆಂಗಿದ್ರು ಈ ಕುರಿ ಸಾಕಾಣಿಕೆ ಮಾಡೋದ್ರಿಂದ ಅದ್ರ ಹಾಕುವಂಥ ಇಕ್ಕೆಗಳು ನಿಮ್ಗೆ ಗೊಬ್ಬರ ಆಗಿ ಪರಿವರ್ತನೆ ಆಗ್ತದೆ. ಫಲವತ್ತತೆ ಭೂಮಿ ಫಲವತ್ತತೆನೂ ಹೆಚ್ಚುತ್ತದೆ. ಅದರಿಂದ ನೀವು ರೈತ ಬಾಂಧವ್ರಿಗೆ ನಾನು ಮನವಿ ಮಾಡೋದು, ನಿಮ್ಮ ಜಾಗದಲ್ಲೇ ಈಗ ನಿಮ್ಮ ಜಾಗದಲ್ಲಿ 25 ಎಕರೆ ಇರಬೇಕು ಅಂತೇನಿಲ್ಲ. ನಿಮ್ಮ ಜಾಗದಲ್ಲಿ 2 ಎಕರೆ 1 ಎಕರೆ ಎಷ್ಟು ಜಾಗ ಇರುತ್ತೋ ಅಷ್ಟರಲ್ಲಿ ನೀವು ಬಳಕೆ ಮಾಡಿಕೊಂಡು ನಿಮ್ಮ ಮೇವು ನೀವು ಬೆಳ್ಕೊಂಡು ಕುರಿನ ಸಾಕಿದ್ರೆ ನೀವು ಪ್ರಗತಿ ಕಾಣ್ಬೋದು. ಅದೊಂದು ಉದಾಹರಣೆ. ಮತ್ತು ನಾವು ಇದಕ್ಕೆ ಕಂಪ್ಲೀಟ್ 25 ಎಕರೆಗೂ ನಾವು ಡ್ರಿಪ್ ಅಳವಡಿಕೆ ಮಾಡಿದ್ದೀವಿ. ಪ್ರತಿಯೊಂದು ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ಮತ್ತು ಇದಕ್ಕೆ ಈ ಪೆಸ್ಟಿಸೈಡ್ ಸಿಂಪಡಣೆಗೆಲ್ಲ ಒಂದು ಮಿಷಿನರೀಸ್ ಇಟ್ಟಿದ್ದೀವಿ. ಅದನ್ನು ಪೆಸ್ಟಿಸೈಡ್ಸ್ ಸಿಂಪಡಣೆ ಮಾಡೋದಕ್ಕೆ ಒಂದು ದಾರಿ ಥರ ಬಿಟ್ಟಿದ್ದೀವಿ. ಒಂದೊಂದು 10 ಸಾಲಿಗೆ ಒಂದು 4 ರಿಂದ 5 ಅಡಿ ಜಾಗ ಬಿಟ್ಟಿರ್ತೀವಿ ಗಾಡಿ ಓಡಾಡೋದಕ್ಕೆ. ಆಮೇಲೆ ನಮಗೆ ತುಂಬಾ ಒಳ್ಳೆ ಈಲ್ಡ್ ಬರುತ್ತೆ ಇದರಲ್ಲಿ ಜೋಳದಲ್ಲಿ. ಮಿನಿಮಮ್ ನಾವು ಇದರಲ್ಲಿ ಜೋಳ ನಮಗೆ ಹೆಚ್ಚಾದಾಗ ನಾವು ಅದನ್ನ ಕಾಳಾಗಿ ಪರಿವರ್ತನೆ ಮಾಡ್ಕೊತೀವಿ. ಆ ಕಾಳು ಕೂಡ ತುಂಬಾ ಮಾರ್ಕೆಟಲ್ಲಿ ವ್ಯಾಲ್ಯೂ ಇದೆ. ನಮ್ಮ ಮೇಕೆ ಕುರಿಗಳಿಗೂ ಹಾಕ್ಬೋದು. ಅಂದ್ರೆ ಮೇಜರ್ ಆಗಿ ನಾವು ಫೀಡ್ ಹಾಕ್ತಿವಲ್ಲ, ಅದರಲ್ಲಿ ಜೋಳದ ಕಾಳೆ 60% ಇರುತ್ತೆ. ನಾವು ಒಂದು 5 ಎಕರೆಗೆ ಮಿನಿಮಮ್ ಒಂದು ಅಪ್ರಾಕ್ಸಿಮೇಟ್ ಇದು ವ್ಯಾಲ್ಯೂ ಗೊತ್ತಿಲ್ಲ, ಒಂದು ಎಕರೆಗೆ 2 ರಿಂದ 3 ಟನ್ ಆ ಥರ ಜೋಳ ಬೆಳೀತಾರೆ 1 ಎಕರೆಗೆ. ಅದರಿಂದ 5 ಎಕರೆಗೆ ನಮಗೆ ಒಂದು 10 ಟನ್ ಅಷ್ಟು ಜೋಳ ನಾವು ಬೆಳೀತಾ ಇದ್ದೀವಿ ಈಗ ಪ್ರಮುಖವಾಗಿ. ಆಮೇಲೆ ಜೋಳದ ಉಪಯೋಗಗಳು ನಾನು ಹೇಳಿದೆ ಇಷ್ಟೊತ್ತು. ಇದು ಡೆವಲಪ್ಮೆಂಟ್ ವೈಸು ಗ್ರೋತ್ ವೈಸ್ಗೆ ಅನುಕೂಲ ಆಗ್ತದೆ. ಇದರಲ್ಲಿ ಇದು ಪ್ರತ್ಯೇಕವಾಗಿ ನಾವು ಇದನ್ನು ತೆನೆನೆಲ್ಲ ಬೇರ್ಪಡಿಸಲ್ಲ, ಒಟ್ಟಾಗಿ ಇದರಲ್ಲಿ ಚಾಪ್ ಮಾಡ್ಬಿಡ್ತೀವಿ. ನೀವು ವಿಡಿಯೋದಲ್ಲಿ ನೀವು ಆಲ್ರೆಡಿ ವಿಡಿಯೋ ಕ್ಲಿಪ್ಸ್ ಅಲ್ಲಿ ನೋಡಿದ್ದೀರಾ, ಇವರು ಇಲ್ಲಿ ಮಿಷನರೀಸ್ ನ ಯೂಸ್ ಮಾಡಿಕೊಂಡು ಮಿಷನ್ ಕಟ್ ಮಾಡ್ತಾ ಇದ್ದೀರಾ ಅಲ್ವಾ? ಅದು ಮಿಷಿನ್ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ. ಈಗ ಈ ತೆನೆ ಇರೋದ್ರ 2 ಸೇರಿಸಿ ಕಟ್ ಮಾಡ್ತೀವಲ್ಲ, ಕಡ್ಡಿ ತೆನೆ ಕಟ್ ಮಾಡೋದ್ರಿಂದ ಅದರಲ್ಲಿ ಫಲವತ್ತತೆ ಜಾಸ್ತಿ ಇರುತ್ತೆ. ಈ ವಿಟಮಿನ್ಸು ಮತ್ತು ಸ್ವಲ್ಪ ಪ್ರೋಟೀನ್ಸು ಸ್ಟಾರ್ಚ್ ಎಲ್ಲ ಚೆನ್ನಾಗಿರುತ್ತೆ. ಕುರಿಗೆ ಬೆಳವಣಿಗೆಗೆ ಮತ್ತು ಮರಿಗಳಿಗೆ ತಾಯಿ ಮರಿ ಹಾಕಿರುತ್ತಲ್ಲ ಅದಕ್ಕೆ ಹಾಲು ಉತ್ಪಾದನೆಗಳ ಪ್ರೋತ್ಸಾಹ ಕೊಡುತ್ತೆ. ಅಂದರೆ ರೈತ ಬಾಂಧವರು ಕೆಲವರು ಸ್ವೀಟ್ ಕಾರ್ನ್ ಬೆಳೆಯುವಂಥದ್ದು ಕೆಲವರು ಜಾಗಗಳಲ್ಲಿ ಇರ್ತವೆ. ಅಂಥವರೆಲ್ಲ ಸ್ವೀಟ್ ಕಾರ್ನ ಮಾರಿ ಕಡ್ಡಿನ ಮಾತ್ರ ಮೇಕೆಗಳಿಗೆ ಹಾಕ್ತಾರೆ. ಅದರಲ್ಲಿ ಕಡ್ಡಿಯಲ್ಲೂ ಸಿಗುತ್ತೆ, ಆದರೆ ಅಷ್ಟು ಸಿಗೋದಿಲ್ಲ. ಆದ್ದರಿಂದ ತೆನೆ ಮತ್ತು ಕಡ್ಡಿ ಕೊಟ್ಟಾಗ ಡೆವಲಪ್ಮೆಂಟ್ ನೀವು ವೇಗವಾಗಿ ನೋಡ್ಬೋದು. ಇಲ್ಲ ಅಂದ್ರೆ ಸರಿ ಕಡ್ಡಿ ಕೊಟ್ಟು ಫೀಡ್ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರು ನೀವು ಆಲ್ಟರ್ನೇಟ್ ಮಾಡ್ಕೊಬೋದು. ಆಮೇಲೆ ನಾವು ಮಿಷಿನರೀಸ್ ಬಗ್ಗೆ ನಾನು ಆವಾಗ ನೀವು ವಿಡಿಯೋದಲ್ಲಿ ನೋಡಿದಾಗೆ ನಮ್ಮ ಹತ್ರ ಅದು ಕ್ಲಾಸ್ ಜಾಗ್ವರ್ ಅಂತೇಳಿ ನಮಗೆ ಅದು 3,45,000 ಆಯಿತು. ಅದು ನಿಮಗೆ ಏನಂದರೆ ಅದರಿಂದ ಉಪಯೋಗಗಳು ನಾವು ಏನಂದರೆ ಫ್ಲ್ಯಾಟಲ್ಲಿ ನಾವೇ ಮೇವು ಕಟ್ ಮಾಡೋದು, ಲೇಬರ್ನ ಇಟ್ಕೊಂಡು ಏನು ಮಿನಿಮಮ್ ಒಂದು 7 ರಿಂದ 8 ಜನ. ಅದರಲ್ಲಿ ಸಮಯ ಜಾಸ್ತಿ ತಗೊಂತಿತ್ತು. ಏನಂದರೆ ಅದನ್ನು ಫೀಲ್ಡಲ್ಲಿ ಕಟ್ ಮಾಡಿ ಅದನ್ನು ಟ್ರ್ಯಾಕ್ಟ್ರಲ್ಲಿ ಲೋಡ್ ಮಾಡಿ ಅದನ್ನು ಫಾರಮಲ್ಲಿ ಅನ್ಲೋಡ್ ಮಾಡಿ ಅದನ್ನು ಕಟ್ ಮಾಡಬೇಕಾಯ್ತು ಮಿಷಿನಲ್ಲಿ. ಈಗ ಇದಿರೋದ್ರಿಂದ ನಮಗೆ ಭಾಳ ಅನುಕೂಲ. ಇದು ಫೀಲ್ಡಲ್ಲೇ ತಾನಾಗೆ ಕಟ್ ಮಾಡುತ್ತೆ, ತಾನಾಗೆ ಚಾಪ್ ಮಾಡ್ಬಿಟ್ಟು ಡೈರೆಕ್ಟ್ ನಿಮಗೆ ಫೀಡಿಂಗ್ಗೆ ಈಗ ನೀವು ರೆಡಿ ಇರಬೇಕು, ಆ ಥರ ಸಿಸ್ಟಮ್ ಕೊಟ್ಟಿದೆ. ತುಂಬಾನೇ ಅನುಕೂಲವಾಗಿದೆ ನಮಗಿದು. ಅದರಿಂದ ಟೈಮು ಕೂಡ ತುಂಬಾ ಸೇವ್ ಆಗುತ್ತೆ, ಲೇಬರ್ ಖರ್ಚು ತುಂಬಾ ಆಗ್ತಿದೆ. ಇವೆಲ್ಲ ಮಾಡರ್ನೈಸ್ ಎಕ್ವಿಪ್ಮೆಂಟ್ಸ್ ಮಾಡಿದಾಗ ನಾವೇನಾದ್ರೂ ಪ್ರಗತಿ ಕಾಣಕ್ಕೆ ಸಾಧ್ಯ. ಆಮೇಲೆ ರೈತ ಬಂದ್ರು ಒಂದೇ ಸರಿ ಈ ತರ ಮಿಷಿನ್ಸ್ ತಗೊಂಡು ಎಲ್ಲ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಯಾವ ರೀತಿ ಡೈವರ್ಸಿಫೈ ಮಾಡ್ಕೊಬೋದು, ನೀವು ಯಾವ ರೀತಿ ಫಾರಮ್ನ ಒಂದು ಲೆವೆಲ್ ತೊಗೊಂಡೋಗ್ಬೇಕು ಅನ್ನೋದ್ರಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಎಲ್ಲಿಂದ ನೀವು ಅದನ್ನ ಎಕ್ಸ್ಪೋರ್ಟ್ ಮಾಡ್ಕೊಂಡ್ರಿ ಮಿಷಿನ್? ಮೇಡಮ್ ಮಿಷಿನು ನಾವು ಆನ್ಲೈನಲ್ಲಿ ಚೆಕ್ ಮಾಡಿದ್ವಿ. ನಮಗೆ ಅಮೆಝಾನಲ್ಲಿ ನಾನು ಹುಡುಕ್ದೆ, ಅಮೆಝಾನ್ ಇದರಲ್ಲಿ ಅದರಿಂದ ಒಂದು ಲಿಂಕ್ ತೊಗೊಂಡು ಅವರು ವರ್ಷಾ ಕಂಪ್ನಿಯವರು ಅಂತ ಇದ್ದಾರೆ, ಅವರು ಫ್ರಾಂಚೈಸ್ ತೊಗೊಂಡಿದ್ದಾರೆ ಕ್ಲಾಸ್ ಜಾಗ್ವರ್. ಅವ್ರ ಮುಖಾಂತರ ನಮಗೆ ಸಿಕ್ತು. ನಿಮ್ಗೆ ವರ್ಷಾ ಕಂಪ್ನಿಯವರು ಅವ್ರದ್ದು ಆಫೀಸ್ ಬೇಕು ಅಂದರೆ ಇಲ್ಲಿ ಪ್ಯಾಲೇಸ್ ಗುಟ್ಟಳ್ಳಿ ಹತ್ರ ಕಾವೇರಿ ಥಿಯೇಟರ್ ಇದೆ, ಅದ್ರ ಹಿಂಭಾಗದಲ್ಲೇ ಅವ್ರ ಆಫೀಸ್ ಇದೆ. ಅಲ್ಲೋದ್ರೆ ಅವರು ನಿಮ್ಗೆ ಅಡ್ರೆಸ್ ಲಿಂಕ್ ಏನಾದರೂ ಇದೆಯಾ? ಅದು ಅಡ್ರೆಸ್ ಎಲ್ಲ ನಾನು ನಿಮಗೆ ಲಿಂಕ್ ಕೊಡ್ತೀನಿ. ವೀಕ್ಷಕರೇ, ನಾನು ಮಿಷಿನರೀಸ್ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಅಡ್ರೆಸ್ಸು ಮತ್ತು ಲಿಂಕ್ ಏನಾದರೂ ಸಿಕ್ಕಿದ್ರೆ ಆ ಲಿಂಕನ್ನು ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಒಂದ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಇಷ್ಟೊತ್ತು ನೀವು ಜೋಳ ಯಾವ ರೀತಿ ಬೆಳೀತಾರೆ ಅನ್ನೋದನ್ನು ನೋಡಿದ್ದೀರಾ. ಈಗ ನೀವು ಇಲ್ಲಿ ಎಡ್ಜ್ ಲೂಸನ್ ಅಂದರೆ ಬೇಲಿ ಮೆಂತ್ಯನ ಕೂಡ ಇಲ್ಲಿ ಕುರಿಗಳಿಗೆ ಇವರು ಆಹಾರವಾಗಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾಹಿತಿಯನ್ನು ರಾಹುಲ್ ಅವರಿಗೆ ಕೊಡ್ತಾರೆ. ರಾಹುಲ್ ಅವರೇ ಹೇಳಿ. ಇದು ಎಡ್ಜ್ ಲೂಸನ್ ಅಂತೇಳಿ ಬೇಲಿ ಮೆಂತೆ ಅಂತೇಳಿ, ಇದು ನಿಮಗೆ ತುಂಬಾನೇ
ಕಮ್ಮಿ ಮೇಂಟೆನೆನ್ಸ್ ಇರೋಂಥದ್ದು. ಓಕೆ. ಈಗ ನೀವು ಒಂದ್ಸರಿ ಇದನ್ನ ಬೆಳೆನ ಹಾಕ್ಬಿಟ್ರೆ ನಿಮಗೆ ಪದೇ ಪದೇ ಹಾಕುವಂಥ ಜೋಳ ಟೈಪಲ್ಲಿ ಪದೇ ಪದೇ ತಿರ್ಗಾ ಉಳುಮೆ ಮಾಡಿ ಪೈಪ್ ಬಿಟ್ಟು ಆ ಥರ ಕೆಲಸ ರಿಸ್ಕ್ ಇರೋದಿಲ್ಲ. ಒಂದ್ಸರಿ ಹಾಕಿದ್ರೆ ನಾವು ಇದು ಹಾಕಿ ಒಂದೂವರೆ ವರ್ಷ ಆಯ್ತು. ಒಂದ್ಸಲಿ ಹಾಕಿದ್ರೆ ಮತ್ತೆ ನಿಮ್ಗೆ ಮೇಂಟೆನೆನ್ಸ್ ಏನು ಇರೋದಿಲ್ಲ, ಬೆಳೀತಾ ಇರುತ್ತೆ, ನೀರ್ ಬಿಡ್ಬೇಕು ಅಷ್ಟೇ. ಓಕೆ. ಸ್ವಲ್ಪ ನೀರ್ ಕಡಿಮೆ ಇದ್ರು ಇದು ಡ್ರೈ ಫೀಲ್ಡ್ಸ್ ಅದ್ರಲ್ಲ ಆ ಕಡೆ ಎಲ್ಲ ಚೆನ್ನಾಗಿ ಸಸ್ಟೈನ್ ಆಗುತ್ತೆ. ಇದು ನೀರ್ ಜಾಸ್ತಿ ಯಥೇಚ್ಛವಾಗಿ ಕೇಳೋದಿಲ್ಲ, ಓಕೆ. ತುಂಬಾ ಚೆನ್ನಾಗಿ ಬೆಳೀತದೆ. ಆಮೇಲೆ ನೀವು ಇದನ್ನ ಒಂದ್ಸರಿ ನೀವು ಹಾಕ್ಬಿಟ್ರೆ ನಿಮ್ಗೆ ವರ್ಷದಲ್ಲಿ ನಿಮ್ಗೆ 3 ರಿಂದ 4 ಬೆಳೆ ತೆಗಿಬೋದು ಆರಾಮಾಗಿ. 2 ತಿಂಗಳಿಗೆ ಫಸ್ಟ್ ಸ್ಟಾರ್ಟಿಂಗ್ 3 ತಿಂಗಳಿಗೆ ಒಂದ್ಸರಿ ಬರುತ್ತೆ. ಆಮೇಲೆ ನಂತರ 2 ತಿಂಗಳಿಗೆ ಬರ್ತಾ ಇರುತ್ತೆ ನಿಮ್ ಕಟೌಟ್ಗೆ. ನೀವು ಎಷ್ಟು ದಿನ ಬೇಕಾದ್ರೂ ಮಾಡ್ಕೊಬೋದು. ಆಮೇಲೆ ಇದ್ರ ಬೀಜಕ್ಕೂ ತುಂಬಾ ಬೇಡಿಕೆ ಇದೆ. ನೀವು ಬೀಜನ ಇದು KG 800 ರೂಪಾಯಿಗೆ ಸೇಲ್ ಮಾಡುವಂಥದ್ದು ನಾವು ಮಾಡ್ತಾ ಇದೀವಿ ಈಗ. ಇದು ಬೀಜ ಮಾಡ್ಕೊಂಡು ಇದು ಆಹಾರ ತುಂಬಾ ಪ್ರೋಟೀನ್ ರಿಚ್ ಫುಡ್. ನಾವು ಇದನ್ನ ಹಾಕದ್ಮೇಲೆ ನಮ್ಮ ಕುರಿಗಳಲ್ಲಿ ಮೇಕೆಗಳಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ, ಡೆವಲಪ್ಮೆಂಟು ಗ್ರೋತ್ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಇಲ್ಲಿ ಕಡಿಮೆ ಖರ್ಚಿರೋಂಥದ್ದು ರೈತರುಗಳು ಮಾಡಿದಾಗ ನಿಮ್ಗೆ ಲಾಭ ಜಾಸ್ತಿ ಕಾಣ್ಬೋದು. ಇಲ್ಲ ಮೇಂಟೆನೆನ್ಸ್ ಜಾಸ್ತಿ. ಈಗ ಜೋಳ ಅಂದ್ರೆ ನಿಮ್ಗೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ, ಉಳುಮೆ ಮಾಡ್ಬೇಕು. ಅದು ಒಂದ್ ಟೈಮ್ ಕಟ್ ಆಫ್ ಬಂದ್ಬಿಟ್ರೆ ಮುಗೀತದೆ, ಇನ್ನೊಂದ್ಸರಿ ಬರೋದಿಲ್ಲ. ಇದೆಲ್ಲ ನಿಮ್ಗೆ ಕಟ್ ಮಾಡ್ತಾ ಇದ್ರೆ ಬರ್ತಾ ಇರುತ್ತೆ. ಇಂಥ ಆಹಾರಗಳನ್ನ ನೀವು ಹಾಕೊಂಡಾಗ ನಿಮ್ಗೆ ಜಾಸ್ತಿ ಉಪಯೋಗಗಳು. ಅಂದ್ರೆ ಈಗ ಕುರಿ ಮತ್ತೆ ಕುರಿ ಆಗಿರ್ಲಿ, ಮೇಕೆ ಆಗಿರ್ಲಿ, ಯಾವುದೇ ಅನಿಮಲ್ ಆಗಿರ್ಲಿ, ನಾವು ಯಾವುದೋ ಒಂದು ಆಹಾರ ಕೊಡೋ ಬದಲು ಅದಕ್ಕೆ ಯಾವ ರೀತಿಯಾದಂಥ ಆಹಾರ ಅಂದ್ರೆ ಯಾವುದು ತುಂಬಾ ಒಳ್ಳೇದು, ತುಂಬಾ ಪ್ರೋಟೀನ್ ಯಾವ್ದಿದೆ, ತುಂಬಾ ವಿಟಮಿನ್ಸ್ ಅದಕ್ಕೆ ಯಾವ್ದು ತುಂಬಾ ಜಾಸ್ತಿ ಸಿಗ್ತಿದೆ, ಯಾವ್ದು ಕೊಟ್ರೆ ಅದಕ್ಕೆ ತುಂಬಾ ಬೆಳವಣಿಗೆ ಚೆನ್ನಾಗಿದೆ ಅನ್ನೋಂಥದ್ದನ್ನ ತಿಳ್ಕೊಂಡು ಆಹಾರವನ್ನ ಕೊಡೋದ್ರಿಂದ ಉತ್ತಮವಾದಂತಹ ಪ್ರಗತಿಯನ್ನ ನಾವು ಕೂಡ ಪಡಿಬೋದಲ್ವಾ ರಾಹುಲ್ ಅವರೇ? ಈಗ ನಾವೇ ಆಗ್ಲಿ ಡೈಲಿ ಒಂದೇ ಆಹಾರನ ಸೇವಿಸ್ತಾ ಇದ್ರೆ ನಮ್ಗೇನು ಪೌಷ್ಟಿಕ ಆಹಾರ ನಮ್ಗೆ ಎಲ್ಲಿ ಸಿಗುತ್ತೆ, ಬೆಳವಣಿಗೆ ಎಲ್ಲ ಆಗ್ತದೆ ಹೇಳಿ. ಆಗ ಅದೇ ರೀತಿ ಕುರಿಗಳಿಗೆ ಆಗಿರ್ಬೋದು, ಅದು ಒಂದು ಪ್ರಾಣಿ, ಅದಕ್ಕೆ ಯಾವ ರೀತಿ ಆಹಾರ ಕೊಡಬೇಕು, ಅದಕ್ಕೆ ಯಾವ ರೀತಿ ಡೆವಲಪ್ಮೆಂಟ್ ಗೊತ್ತು, ಹೆಂಗ್ ಮಾಡ್ಬೇಕು, ಯಾವ ರೀತಿ ಕೊಡಬೇಕು ಅನ್ನೋದನ್ನ ನಾವು ಅರ್ಥಕೊಂಡಿರ್ಬೇಕು. ಅದು ಒಂದೇ ಮೇವನ್ನ ಕೊಡ್ತಾ ಇದ್ರೆ ಡೆವಲಪ್ಮೆಂಟ್ ಕಾಣ್ಬೋದು, ಆದ್ರೆ ಅಷ್ಟು ಡೆವಲಪ್ಮೆಂಟ್ ಕಾಣೋದಿಲ್ಲ. ಯಾಕಂದ್ರೆ ಒಂದು ಎಕ್ಸ್ಟೆಂಟ್ ಲೆವೆಲ್ ವರೆಗೂ ಡೆವಲಪ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಅದೇ ಒಂದೇ ಮೇವು ಅಂದ್ಬಿಡು ಅದು ತಿನ್ನೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ ಆ ಕುರಿಗೂ ಅಷ್ಟು. ಡೈಲಿ ಅದೇ ಮೇವೆ ಹಾಕ್ತಾರೆ, ಇನ್ನೇನು ನಾವು ಅಂತ ಅದಕ್ಕೂ ಬೋರ್ ಹೊಡೆದ್ಬಿಡುತ್ತೆ. ಆಗ ನೀವು ಹೊಸ ಮೇವುಗಳು ಈ ತರ ಪ್ರಯೋಗಗಳು ಮಾಡಿದಾಗ ಚೆನ್ನಾಗಿ ತಿನ್ನೋದು, ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಅಂದ್ರೆ ಈಗ ನೀವು ಇಲ್ಲಿ ಬೆಳೀತಾ ಇರುವಂತಹ ಮೇವು ನಿಮ್ಮ ಕುರಿ ಮತ್ತು ಮೇಕೆ ಸಾಕಾಣಿಕೆ ಸಾಕಾಗ್ತಿದ್ಯಾ? ಮೇಕೆಗಳಿಗೆಲ್ಲ ನಮಗೆ ಈಗ ಬೆಳೀತಾರಂತ ಮೇವು ತುಂಬಾ ಸಾಕಾಗ್ತಿದೆ. ನಾವು ಮೇವನ್ನ ನಾವು ಬೇರೆ ಕಡೆ ಎಲ್ಲೂ ಖರೀದಿ ಮಾಡ್ತಾ ಇಲ್ಲ. ಮುಂಚೆ ಖರೀದಿ ಮಾಡ್ತಾ ಇದ್ವಿ. ಇದೆಲ್ಲ ಫಸ್ಟ್ ನೀಲಗಿರಿ ಮರಗಳಿದ್ವು, ಇದೆಲ್ಲ ನಾವು ತೋಟ ಮಾಡ್ತಾ ಇರಲಿಲ್ಲ. ಈಗ ರೀಸೆಂಟ್ ಆಗಿ ಒಂದೂವರೆ ವರ್ಷದಿಂದ ನೀಲಗಿರಿ ಎಲ್ಲ ತೆಗೆದು ನಾವು ಬೇಸಾಯ ಮಾಡ್ತಾ ಇದೀವಿ. ಮುಂಚೆ ಎಲ್ಲ ನಾವು ಬೇರೆ ಕಡೆಯಿಂದ ಖರೀದಿ ಮಾಡ್ತಾ ಇದ್ವಿ. ನಮ್ಗೆ ಆಗ ತುಂಬಾ ಕಷ್ಟ ಆಗ್ತಿತ್ತು, ಖರ್ಚು ತುಂಬಾ ಬರ್ತಿತ್ತು. ಲೇಬರ್ ಚಾರ್ಜ್ ಜೊತೆಗೆ ಅದು ಖರೀದಿ ಮಾಡುವಂತ ಇದು ಎಲ್ಲ ತುಂಬಾ ಜಾಸ್ತಿ ಬರ್ತಿತ್ತು. ಈಗ ನಾವು ಇದು ತಗೊಂಡಾಗಿಂದ ತುಂಬಾ ನಮ್ಗೆ ಈಸಿ ಆಗಿದೆ. ಮೇವು ಸಾಕಷ್ಟು ಬೆಳೀತಾ ಇದೀವಿ. ಮತ್ತೆ ಮೇವನ್ನ ನಾವು ಸ್ಟೋರ್ ಮಾಡ್ಕೊಂಡು ಸೈಲೇಜ್, ನೀವು ಅಲ್ಲಿ ಫಾರ್ಮ್ ಅಲ್ಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ಸೈಲೇಜ್ ಬಗ್ಗೆ ಎಲ್ಲ ಹೇಳಿದೀನಿ. ಸೈಲೇಜ್ ಮಾಡ್ಕೊಂತೀವಿ, ಮತ್ತೆ ಜೋಳದ ಕಾಳನ್ನ ಮಾಡ್ಕೊಂತೀವಿ. ಆ ಕಾಳನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ ನಾವು ಬೇರೆ ಮಾರ್ಕೆಟ್ಗೆ ಅಲ್ಲಿಗೆ ಹಾಕ್ತಾ ಇದೀವಿ. ಆದ್ರಿಂದ ನಮ್ಗೆ ಲಾಭ ಸಿಗುತ್ತೆ. ಕಾಳಿಂದನೂ ಲಾಭ, ಅನಿಮಲ್ಸ್ ಇಂದನೂ ಲಾಭ, ಮೇವಿಂದನೂ ಲಾಭ. ಮಾಡ್ಬೇಕಷ್ಟೇ, ಲಾಭದಾಯಕವಾಗಿದೆ. ಹೌದು, ಮಾಡ್ಬೇಕಷ್ಟೇ, ಇನ್ವಾಲ್ವ್ಮೆಂಟ್ ಮಾಡ್ಬೇಕು. ಹೌದು. ಅದೇ ರೀತಿ ಈಗ ಹತ್ ಕಡೆ ನೋಡ್ತಿರೋಂಥದ್ದು ನೀವು ಇಪ್ನೇರ್ಲೆ ಅಂತ. ಇದು ಈಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಆ ಸೈಡ್ ಎಲ್ಲ ಈ ರೇಷ್ಮೆ ಬೆಳೆಗಾರರು ಇದ್ದಾರೆ ಜಾಸ್ತಿ. ರಾಮನಗರ ಆ ಸೈಡ್ ಎಲ್ಲ ಅವರೆಲ್ಲ ರೇಷ್ಮೆಗೆ ಇದನ್ನ ಬಳಕೆ ಮಾಡ್ತಾರೆ. ಇಪ್ನೇಲೆ, ಕಂಬಳಿ ಸೊಪ್ಪು ಅಂತ ಕರೀತಾರೆ. ಇದು ಬಹಳ ಪ್ರೋಟೀನ್ ರಿಚ್ ಫುಡ್, ತುಂಬಾ ಆರೋಗ್ಯಕರವಾಗಿರ್ತೈತೆ. ಹೌದು, ಅಲ್ಲಿ ರೇಷ್ಮೆ ಹುಳಕ್ಕೆ ಬೆಳಿತಾರೆ. ಅದ್ರ ಜೊತೆಗೆ ಸ್ವಲ್ಪ ಮನೆಗಳ ಹತ್ರಲ್ಲಿ ಒಂದು 5-10 ಕುರಿಗಳನ್ನ ಸಾಕ್ತಾ ಇರ್ತಾರೆ. ತುಂಬಾ ನೀವು ನೋಡಿ, ನಮ್ಮ ಬೇರೆ ಪ್ರದೇಶದಲ್ಲಿರುವಂತ ಕುರಿನ ಅಲ್ಲಿರೋ ಕುರಿನ ಕಂಪೇರ್ ಮಾಡಿ ನೋಡಿ. ಅಲ್ಲಿರೋಂಥ ಕುರಿಗಳು, ಈ ಮೇವು ತಿಂತಾರಂತ ಕುರಿಗಳು ತುಂಬಾ ದಷ್ಟಪುಷ್ಟವಾಗಿ ಫಲವತ್ತತೆಯಿಂದ ಇರ್ತದೆ. ಯಾಕಂದ್ರೆ ಮೇನ್ ಇದು ಫುಡ್ ಅಲ್ಲಿ ಅಷ್ಟು ಕಂಟೆಂಟ್ ಇರುತ್ತೆ. ಒಳ್ಳೆ ಪ್ರೋಟೀನ್ ಫುಡ್ ಇದೆಲ್ಲ ಇರುತ್ತೆ. ಸ್ಟಾರ್ಚ್ ಕಂಟೆಂಟ್, ಪ್ರೋಟೀನ್ ಕಂಟೆಂಟ್, ಫೈಬರ್ ಕಂಟೆಂಟ್ ಎಲ್ಲ ಜಾಸ್ತಿ ಇರುತ್ತೆ. ಬೆಳವಣಿಗೆಗೆ ಉತ್ತೇಜನೆ ಕೊಡ್ತದೆ. ಇವಾಗ ಕುರಿ ಮತ್ತೆ ಮೇಕೆಗಳಿಗೆಲ್ಲ ನೀವು ಇಲ್ಲಿ ಏನ್ ಬೆಳೀತಾ ಇದೀರಾ ಬೆಳೆ ಎಲ್ಲಾನು ಕೂಡ ಮಿಕ್ಸ್ ಮಾಡೇ ಕೊಡ್ತಿದ್ದೀರಾ? ಮಿಕ್ಸ್ ಮಾಡೇ ಕೊಡ್ತಾ ಇದೀವಿ. ಸಪರೇಟ್ ಆಗಿ ಏನು ಕೊಡಲ್ಲ? ಇಲ್ಲ, ಸಪರೇಟ್ ಆಗಿ ಒಂದೇ ಇದನ್ನ ಕೊಡೋದಿಲ್ಲ. ನಾವು ಮಿಕ್ಸ್ ಮಾಡಿ ಜೋಳ 60%, ಇದೊಂದು 20%, ಮತ್ತೆ ಅಗಸೆ ಅಂತ ಹೇಳಿದ್ನಲ್ಲ ಅದೊಂದು 20%, ಇದೊಂದು 20%, ಆ ತರ 100% ಮಾಡ್ತಾ ಇದೀವಿ.
ಎಲ್ಲ ಮಿಕ್ಸ್ ಮಾಡಿಕೊಟ್ಟಾಗ ಅದಕ್ಕೆ ಸ್ವಲ್ಪ ಅವ್ರಿಗೂ ಆ ಕುರಿಗಳಿಗೂ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿ ಚೆನ್ನಾಗಿ ತಿನ್ನೋದಕ್ಕೂ ಇಷ್ಟಪಡ್ತವೆ. ಇದು ನಿಮ್ಗೆ ಬಹುವಾರ್ಷಿಕ ಬೆಳೆ ಅಂತಾನು ಕರೀತಾರೆ ಇದನ್ನ. ನಿಮ್ಗೆ ಇದು ಕಟ್ ಮಾಡ್ತಾ ಇದ್ರೆ ಬರ್ತಾ ಇರುತ್ತೆ. ಇದು ನಾವು ಹಾಕಿ ತಗೊಂಡಿದೀವಿ. ಇದರಿಂದ ತುಂಬಾ ಈಸಿ ಮೇಂಟೆನೆನ್ಸ್. ಒಂದ್ ಟೈಮ್ ಹಾಕ್ಬಿಟ್ರೆ ನೋಡಿ ಎಷ್ಟು ಎತ್ತರವಾಗಿ ಬೆಳೆದಿದೆ. ಇದೆಲ್ಲ ನಿಮ್ಗೆ 2-2.5 ತಿಂಗಳು ಅಷ್ಟೇ. ಗೊಬ್ಬರ ಒಂದು ಹಾಕೊಬೇಕು. ಈಗ ಕಟ್ ಮಾಡಿದೀವಲ್ಲ ಅದ್ ಕಡೆ, ಅದಕ್ಕೆ ನಾವು ಸಾಲ್ ಮಾಡಿ ಅದಕ್ಕೆ ಗೊಬ್ಬರ ಹಾಕ್ತಿವಿ. ನಮ್ದೇ ಕುರಿ ಗೊಬ್ಬರ ಇರುತ್ತೆ. ಸಾಲ್ಗೆ ಹಾಕಿದಾಗ ಇನ್ನೂ ಚೆನ್ನಾಗಿ ಫಲವತ್ತತೆಯಾಗಿ ಬರುತ್ತೆ. ಇಷ್ಟಿದೆ. ನೆಕ್ಸ್ಟ್ ಅಗಸೆ ಅಂತಿದೆ, ಅದೊಂದು ತೋರಿಸ್ತೀನಿ. ಎಲ್ಲಿದೆ ಅಗಸೆ? ಈಗ ನೀವು ಇಲ್ಲಿ ನೋಡ್ತಾ ಇರೋಂಥದ್ದು ಅಗಸೆ. ಕುರಿ ಮತ್ತು ಮೇಕೆಗಳಿಗೆ ಇವರು ಅಗಸೆಯನ್ನು ಕೂಡ ಕೊಡ್ತಾರೆ. ಅಗಸೆಯ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಈಗ ರಾಹುಲ್ ಅವರು ನೀಡ್ತಾರೆ. ರಾಹುಲ್ ಅವರೇ ಹೇಳಿ. ಇದು ಅಗಸೆ ಬಂದು ನಮಗೆ ಈ ಮನುಷ್ಯರು ಕೂಡ ತುಂಬಾ ಉಪಯೋಗವಾಗಿರುವಂತ ಗಿಡ ಇದು. ಹೌದು, ಅಗಸೆನಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಹೌದು, ತುಂಬಾ ಆರೋಗ್ಯಕರವಾಗಿರುವಂತ ಅಂಶಗಳಿರ್ತವೆ. ನಮ್ಮ ವೈದ್ಯರು, ಡಾಕ್ಟರ್ಗಳು ಎಲ್ಲರೂ ಪ್ರಿಫರ್ ಮಾಡ್ತಾರೆ ಇದನ್ನ. ಡಯಾಬಿಟಿಕ್ ಪೇಷಂಟ್ಸ್ಗೆ, ಅವ್ರಿಗೆಲ್ಲ ಶುಗರ್ ಇರುವಂತವ್ರಿಗೆಲ್ಲ ತುಂಬಾ ಒಳ್ಳೇದಿದು. ಆಮೇಲೆ ಇದು ನಾವು ಹಾಕಿರೋ ಉದ್ದೇಶ ಏನು ಅಂದ್ರೆ, ಇದು ಬಹಳ ವೇಗವಾಗಿ ಬೆಳೀತಿದೆ. ಆಮೇಲೆ ಒಳ್ಳೆ ಪ್ರೋಟೀನ್ ಇರೋವಂಥ ಫುಡ್ಡು ಮೇಕೆಗಳು, ಕುರಿಗಳಿಗೆಲ್ಲ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಆಮೇಲೆ ಇದರಲ್ಲಿ ನಿಮಗೆ ಮೇಂಟೆನೆನ್ಸ್ ಕಡಿಮೆ. ನೀವು ಒಂದು ಟೈಮ್ ಹಾಕ್ಬಿಟ್ರೆ ನಿಮಗೆ ಜಾಸ್ತಿ ಮೇಂಟೆನೆನ್ಸ್ ಇರೋದಿಲ್ಲ. ನಿಮಗೆ ಕಮ್ಮಿ ಮೇಂಟೆನೆನ್ಸು. ಏನು ಅದರಲ್ಲಿ ಜೋಳದ ತರಕ್ಕೆ ಉಳೋದಂಥದ್ದು, ಏನು ಕಟ್ ಮಾಡೋಂಥದ್ದು ಏನಿರೋದಿಲ್ಲ. ಇದರಲ್ಲಿ ನೀವು ಒಂದು ಟೈಮ್ ಹಾಕ್ಬಿಟ್ರೆ ಬೆಳೀತಾ ಇರುತ್ತೆ. 2 ವರ್ಷಗಳ ಕಾಲ. ಆಮೇಲೆ ನಿಮಗೆ ವಿಶೇಷವಾಗಿ ಇದನ್ನ ಇಂಗ್ಲೀಷಲ್ಲಿ ಸಸ್ಬೇನಿಯಾ ಗ್ಲಾನಿಫ್ಲೋರಾ ಅಂತ ಕರೀತಾರೆ. ಸೈಂಟಿಫಿಕ್ ನೇಮು ಇದ್ರದ್ದು, ಸಸ್ಬೇನಿಯಾ ಗ್ಲಾನಿಫ್ಲೋರಾ ಅಂತ. ಇದು ಇಷ್ಟು ಉಪಯೋಗಗಳು ಇದರಲ್ಲಿ. ನಿಮಗೆ ಮೇಜರ್ ಆಗಿ ನೀವು ಈ ಸ್ಪೇಸಿಂಗ್ ನೋಡಿ, ಇದರಲ್ಲಿ ಯಾವ ರೀತಿ ಸ್ಪೇಸಿಂಗ್ ಮಾಡಿದೀವಿ ಅಂತ. ಒಂದು ಗಿಡದಿಂದ ಒಂದು ಗಿಡಕ್ಕೆ ಯಾವ ರೀತಿ ಹಾಕಿದೀವಿ ಅಂತ. ಮಿನಿಮಮ್ 2 ಅಡಿ ಗ್ಯಾಪ್ ಕೊಟ್ಟಿದ್ದೀವಿ. ಅಗಳ 5 ಅಡಿ ಬಿಟ್ಟಿದ್ದೀವಿ. ಯಾಕೆ 5 ಅಡಿ ಬಿಟ್ಟಿದ್ದೀವಿ ಅಂದ್ರೆ, ಇದು ಗಿಡ ಎಲ್ಲ ಇದರಲ್ಲಿ ಬೆಳೆಯುತ್ತೆ, ಚೆನ್ನಾಗಿ ಹಬ್ಬುತ್ತೆ. ಆದ್ರಿಂದ ಸೆಂಟ್ರಲ್ಲಿ ನಾವು ಈ ಕಳೆ ಅದೆಲ್ಲ ವೀಡ್ ಅಂತ ಹೇಳಿ ಕರಿತೀವಿ. ಆ ಕಳೆನೆಲ್ಲ ತೆಗಿಬೋದು. ನಾವು ಟ್ರ್ಯಾಕ್ಟರ್ನಲ್ಲಿ ಉಟ್ಬಿಡ್ತೀವಿ. ಆಗ ಇದಕ್ಕೆ ನಾವು ಏನೇ ಲಾಗೋಡು ಇದು ಮತ್ತೆ ಗೊಬ್ಬರ ಪ್ರತಿಯೊಂದು ಹಾಕಿದ್ದೆಲ್ಲ ಗಿಡಕ್ಕೆ ಸಿಗುತ್ತೆ. ಅದು ಡೆವಲಪ್ಮೆಂಟ್ ಚೆನ್ನಾಗುತ್ತೆ. ಇದು ಮರ ಆಗಿದೆ ಅಲ್ವಾ? ಬಿಟ್ರೆ ಮರ ಆಗುತ್ತಾ? ಬಿಟ್ರೆ ಮರ ಆಗುತ್ತೆ. ನೀವು ಎಷ್ಟು ವರ್ಷಗಳು ಕಾಲ ಬೇಕಾದ್ರೂ ಮಾಡ್ಕೊಂಡಿರ್ಬೋದು. ನಿಮ್ಗೆ ಮರ ಆಗಿ ಬೇಡ, ನಾವು ಈ ರೀತಿ ಕಟ್ ಮಾಡ್ಕೊಂತೀವಿ ಅಂದ್ರೆ ನೋಡಿ, ಈ ಫಸ್ಟ್ ಇಲ್ಲಿ ಕಟ್ ಮಾಡಿದೀವಿ. ಇಲ್ಲಿ ಕಟ್ ಮಾಡಿದಾಗ ಇಲ್ಲಿ ಕೆಳಗಡೆ ಚಿಗುರಿದೆ. ಇಲ್ಲಿ ಈ ತರ ಕಟ್ ಮಾಡ್ತಾ ಇದ್ರೆ ಇಲ್ಲಿ ಬರ್ತಾ ಇರುತ್ತೆ, ಬ್ರಾಂಚಸ್ ಬರ್ತಾ ಇರುತ್ತೆ. ಕಟ್ ಮಾಡಿದ್ರೆ ಬಿಟ್ರೆ ಅದು ಮರ ಆಗ್ಬಿಡುತ್ತೆ. ಇದು ದೊಡ್ಡ ಮರಗಳಾಗ್ಬಿಡುತ್ತೆ. ಬಹಳ ಉಪಯೋಗವಾಗಿರೋಂಥ ಇದು. ತುಂಬಾನೇ ಬೇಡಿಕೆ ಇದೆ ಅಗಸೆಗೆ. ತುಂಬಾ ಬೇಡಿಕೆ ಇದೆ ಅಗಸೆಗೆ. ಅಗಸೆನ ನೀವು ಇಲ್ಲಿ ಕುರಿ ಮತ್ತು ಮೇಕೆಗೆ ಮಾತ್ರನೇ ಯೂಸ್ ಮಾಡ್ತಿದ್ದೀರಾ, ಇಲ್ಲ ಅಂತಂದ್ರೆ ಬೀಜನ ಮಾರುವಂತಹ? ಮೇಡಮ್, ನಾವೀಗ ಸದ್ಯಕ್ಕೆ ಕುರಿ ಮೇಕೆಗೆ ಮಾತ್ರ ಬಳಕೆ ಮಾಡ್ತಾ ಇದೀವಿ. ಆಮೇಲೆ ನಮ್ಮಲ್ಲಿ ಲೋಕಲ್ ಅಲ್ಲಿರುವಂತ ಯಾರಾದ್ರೂ ಬೇಕಾಗಿರುವಂತವ್ರು, ಇದರಿಂದ ಉಪಯೋಗ ಪಡ್ಕೊಂಡು ಬೇಕಾಗಿರೋಂಥವ್ರು ಬಂದು ತಗೊಂಡು ಹೋಗ್ತಾರೆ. ನಾವು ಅದಕ್ಕೇನು ಚಾರ್ಜ್ ಏನು ಮಾಡೋದಿಲ್ಲ. ಬಂದು ಬೇಕಾದವ್ರು ಬಂದು ತಗೊಂಡು ಹೋಗ್ತಾರೆ. ಈಗ ಅಗಸೆ ಬೀಜ ಈಗ ಗಿಡ ಹಾಕಿದ್ದಾದ್ಮೇಲೆ ಎಷ್ಟು ದಿನಕ್ಕೆ ಅಗಸೆ ಬೀಜ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ? ಮೇಡಮ್, ಬೀಜ ನೀವು ಹಾಕಿದ ತಕ್ಷಣ ಬರೋದಿಲ್ಲ. ಮಿನಿಮಮ್ ನೀವು 3 ತಿಂಗಳು ಕಾಯಬೇಕು. 3 ತಿಂಗಳು ಆದ್ಮೇಲೆ, 3 ತಿಂಗಳ ಮೇಲೆನೆ ನಿಮ್ಗೆ ಹೂವು ಬಂದು ಆಮೇಲೆ ಬೀಜ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೂವು ಬಿಟ್ಟಿದೆಯಲ್ಲ ಮೇಲ್ಭಾಗದಲ್ಲಿ, ಸೊ ಈಗ ಅದು ಬೀಜ ಬರುತ್ತಾ? ಬೀಜ ಬರುತ್ತೆ ಅದರಲ್ಲಿ. ನೋಡಿ ವೀಕ್ಷಕರೇ, ಇಲ್ಲಿ ಹೂವು ಬಿಟ್ಟಿದೆ. ಅದರಲ್ಲಿ ನೆಕ್ಸ್ಟ್ ಅದು ಹೂವು ಎಲ್ಲ ಉದ್ರೋಗಿ ಬೀಜ ಬರುತ್ತೆ. ನೆಕ್ಸ್ಟ್ ಬೀಜನೂ ನಾವು ಅದಕ್ಕೆ ಸ್ಪ್ರೇ ಎಲ್ಲ ಮಾಡಬೇಕು. ಹುಳ ಎಲ್ಲ ತಿನ್ನೋ ಚಾನ್ಸಸ್ ಇರ್ತೈತೆ. ಸ್ಪ್ರೇ ಮಾಡ್ಕೊಂಡು ಕಾಪಾಡ್ಕೊಂಡ್ರೆ ಬೀಜ ಆಗುತ್ತೆ. ಈಗ ನೀವು ಇಲ್ಲಿ ನೋಡ್ತಾ ಇರೋಂಥದ್ದು ಸೊಪ್ಪು ಮತ್ತು ಜೋಳ ಎಲ್ಲ ಕಟ್ ಮಾಡುವಂತಹ ಒಂದು ಮಿಷಿನ್ ಇದು. ರಾಹುಲ್ ಅವರು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ರಾಹುಲ್ ಅವರು ಎಕ್ಸ್ಪ್ಲೈನ್ ಮಾಡಿ. ಇದು ಜಾಗ್ವಾರ್ ಕ್ಲಾಸ್ ಅಂತೇಳಿ ಮಿಷಿನ್. ಇದು ಮೇವು ಕಟ್ ಮಾಡೋಂಥ ಮಿಷಿನು. ನಾವು ಇದು ಮುಖ್ಯವಾಗಿ ತಂದಿರೋಂಥದ್ದು, ನಮಗೆ ಈ ಲೇಬರ್ ಕೊರತೆಗಳು ಜಾಸ್ತಿ ಆಗಿ ನಮ್ಮಲ್ಲಿ ಅಂದರೆ ಕುರಿಗಳು ಎಲ್ಲ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮಗೆ ಇದು ಉಪಯೋಗಕ್ಕೆ ಬರ್ತೈತೆ ಅಂತೇಳಿ ತೊಗೊಂಬಂದ್ವಿ. ಇದು ನಿಮಗೆ ಈ ಮಿಷಿನಲ್ಲಿ ಫೀಲ್ಡಲ್ಲೇ ಕಟ್ ಮಾಡಿ, ಅದು ತಾನೇ ಕಟ್ ಮಾಡಿ ತಾನೇ ಮಿಷಿನ್ನ ಅಂದರೆ ಮೇವನ್ನ ಚಾಪ್ ಮಾಡೋದು. ಚಾಪ್ ಅಂದರೆ ಸಣ್ಣ ಪೀಸಾಗಿ ಕಟ್ ಮಾಡುತ್ತೆ. ಮುಂಚೆ ಆದರೆ ನಾವು ಇದನ್ನು ಫೀಲ್ಡಲ್ಲಿ ಸಪ್ರೇಟಾಗಿ ಕಟ್ ಮಾಡಿ ಜನನ ಕರ್ಕೊಂಡು ಫಾರ್ಮ್ಗೆ ಕರ್ಕೊಂಡೋಗಿ ಅಲ್ಲಿಂದ ಮೇವನ್ನ ಅನ್ಲೋಡ್ ಮಾಡಿ ಬೇರೆ ಮಿಷಿನಲ್ಲಿ ಕಟ್ ಮಾಡಬೇಕಿತ್ತು. ಈಗ ಇದು ಬಂದಮೇಲೆ ತುಂಬ ಸುಲಭ ಆಗಿದೆ. ಇದರಲ್ಲಿ ನೀವು ಇದು ನೋಡೋವಂಥ ಮಿಷಿನಲ್ಲಿ ಈಗ ಇದರಲ್ಲಿ ನಿಮಗೆ ಒಂದು ಸಾಲು ಹೋಗುತ್ತೆ.
ಒಂದು ಮೇವು ಯಾವುದೇ ನೀವು ಮೇವಿದ್ರು ಒಂದು ಸಾಲನ್ನ ನೀವು ಇದ್ರೊಳಗಡೆ ಬಿಟ್ಟರೆ ಗಾಡಿ ಮೂವ್ ಆಗ್ತಾ ಲೈನ್ ವೈಸ್ ಅಲ್ಲಿ ಹಾಕಿರ್ತೀವಿ, ಒಂದು ಲೈನ್ ಅನ್ನ ಕಟ್ ಮಾಡ್ಕೊಂಡು ಹೋಗುತ್ತೆ. ಹೌದು, ನೀವು ವಿಡಿಯೋದಲ್ಲಿ ಆವಾಗಲೇ ನೋಡಿದಾಗೆ ಲೈನಲ್ಲೇ ಹಾಕಿರೋದು. ಇದು ಯಾವುದೇ ಬೆಳೆ ಆಗಲಿ ನಾವು ಸಾಲಲ್ಲೇ ಹಾಕೋದು. ಆಗ ನಾವು ಈ ಮಿಷಿನು ಸಾಲಲ್ಲಿ ಹೋಗ್ಬೇಕಾದ್ರೆ ಈ ಗ್ಯಾಪ್ ಒಳಗಡೆ ಎಷ್ಟು ಮೇವು ಬರುತ್ತೋ ಅಷ್ಟು ಮೇವನ್ನು ಇದು ಮಿಷಿನ್ ಕಟ್ ಮಾಡಿ, ಅಲ್ಲಿ ಬ್ಲೇಡ್ಸ್ ಇದೆ ಕೆಳಗಡೆ, ಬ್ಲೇಡ್ ಕಟ್ ಮಾಡಿ ಒಳಗಡೆ ಎಳ್ಕೊಳುತ್ತೆ. ಆ ಒಳಗಡೆ ಎಳ್ಕೊಂಡ್ಮೇಲೆ ಅದ್ರ ಒಳಗಡೆ ಚಾಪಿಂಗ್ ಬ್ಲೇಡ್ಸ್ ಇದೆ, ಅದು ಚಾಪ್ ಮಾಡಿ ಸಣ್ಣ ಸಣ್ಣ ಪೀಸ್ ಆಗಿ ಸುಮಾರು ಒಂದು 6 ರಿಂದ 7 ಬ್ಲೇಡ್ ಇದೆ, ಸಣ್ಣ ಚಾಪ್ ಮಾಡಿ ಇಲ್ಲಿಂದ ಆರೋದ್ರಲ್ಲಿ ಥ್ರೋ ಮಾಡುತ್ತೆ. ನೀವು ಯಾವ ಟ್ರಾಲಿ ಏನಿರುತ್ತೋ ಅದಕ್ಕೆ ಥ್ರೋ ಮಾಡುತ್ತೆ. ಈಗ ಅಲ್ಟಿಮೇಟ್ಲಿ ನಮ್ಗೆ ಅದು ಬೇಕಾಗಿರೋದು. ನಮ್ಗೆ ಯಾವ ಪೀಸ್ ಚೇಂಜ್ ಮಾಡ್ಕೋಬಹುದು, ಆಮೇಲೆ ಯಾವ ಪೊಸಿಷನ್ ಬೇಕೋ ಆ ಪೊಸಿಷನ್ ಚೇಂಜ್ ಮಾಡ್ಕೋಬಹುದು. ಎಲ್ಲ ಸಿಸ್ಟಮ್ ಇದೆ ಇದರಲ್ಲಿ, ತುಂಬಾ ಅನುಕೂಲಕರವಾಗಿದೆ. ಆಮೇಲೆ ಇದು ಗ್ರೈಂಡಿಂಗ್ ಸಿಸ್ಟಮ್ ಎಲ್ಲ ಇದೆ, ಬ್ಲೇಡ್ ಶಾರ್ಪ್ ಮಾಡ್ಕೊಳೋದಕ್ಕೆ. ಮೇಂಟೆನೆನ್ಸ್ ಎಲ್ಲ ಸ್ವಲ್ಪ ಕಡಿಮೆ ಇದ್ರದ್ದು, ಅಷ್ಟೇನ್ ಮೇಂಟೆನೆನ್ಸ್ ಬರಲ್ಲ, ತುಂಬಾ ಟೈಮ್ ಉಳಿಯುತ್ತೆ, ತುಂಬಾ ಟೈಮ್ ಉಳಿಯುತ್ತೆ. ಬೇಕಾದ್ರೆ ಇವರು ಲೇಬರ್ಸ್ ನ ಮಾತಾಡಿ ಕೇಳಿ, ಫಸ್ಟ್ ಎಲ್ಲ ಹೆಂಗಿತ್ತು, ಏನ್ ಮಾಡ್ತಾ ಇದ್ವಿ, ಇವಾಗೆಲ್ಲ ಎಷ್ಟು ಈಸಿ ಆಗಿದೆ ಅಂತ ಕೇಳ್ತಾ ಇರ್ಬೇಕಾದ್ರೆ. ಬನ್ರಿ ಮಾಮ ಎಂಟಮ್ಮ, ಈಗ ಮುಂಚೆ ಮಿಷಿನ್ ಬರಕ್ ಮುಂಚೆ ಹೆಂಗಿತ್ತಿದ್ದು? ನಮ್ಗೆ ಗಾಸಿ ಇತ್ತು, ಕೊಯ್ಬೇಕಾಗಿತ್ತು, ಅದನ್ನ ತಗೊಂಡೋಗಿ ಅಲ್ಲಿ ಫಾರಂ ಹತ್ರ ಮಿಷಿನ್ ಕೊಡ್ಬೇಕಾಗಿತ್ತು. ಈ ಮಿಷಿನ್ ಬಂದಾಗ ಏನು ಅಷ್ಟು ಗಾಸಿ ಇಲ್ಲ, ಸುಲಭ ಐತೆ, ಸುಲಭ ಆಗಿದೆ. ಕೊಯ್ದು ಲಾಟ್ ಹಾಕ್ತಿರಿ, ತೆಗ್ದು ಮಿಷಿನ್ ಕೊಡ್ತಾರೆ, ಅದು ಪೀಸ್ ಆಗುತ್ತೆ. ಆಗದ್ಮೇಲೆ ತಗೊಂಡೋಗಿ ಕುರಿಕೆ ಹಾಕ್ತಿರಿ. ಮಿಷಿನ್ ಇಲ್ದದ ತುಂಬಾ ಹೊತ್ತು ನೀವು ಕಟ್ ಮಾಡೋದಕ್ಕೆ ಟೈಮ್ ನ ಸ್ಪೆಂಡ್ ಮಾಡ್ತಾ ಇದ್ರಿ. ಬೆಳಗ್ಗೆ 7 ಗಂಟೆಗೆ ಬಂದ್ರಿ, ಇವಾಗ ಎಷ್ಟು ಟೈಮು 9 ಗಂಟೆ ಆಯ್ತು ಅಲ್ವಾ, ಇಷ್ಟೊತ್ತು ಮುಗಿತು, ಸೊಪ್ಪು ಕೊಯ್ದಿತ್ತು, ಕಟ್ ಮಾಡಿತ್ತು, ಮುಗಿತು. ಇಲ್ಲ ಅಂದ್ರೆ 12 ಗಂಟೆ, 11 ಗಂಟೆ, 12 ಗಂಟೆ ಆಗೋದು. ಅಷ್ಟು ನಷ್ಟ ಆಗೋದು ಕೆಲಸ. ಈಗ ಒಂದ್ಸರಿ ಕಟ್ ಮಾಡ್ಬಿಟ್ರೆ ನಮ್ಗೆ ನಾಳೆನೆ ಮೇವು ಬೇಕಾಗಿರೋಂಥದ್ದು. ಎಷ್ಟು ಬೇಕೋ ಅಷ್ಟು ಬೆಳಗ್ಗೆನೆ ಕಟ್ ಮಾಡ್ಕೊಂಡ್ಬಿಟ್ಟು ನಾವು ಎಷ್ಟು ಫೀಡಿಂಗ್ ಬೇಕೋ ಅಷ್ಟು ಕಟ್ ಮಾಡ್ಕೊಂಡ್ಬಿಡ್ತೀವಿ. ಮಿಷಿನ್ ಬರೋದ್ರಿಂದ ಬಂದಿರೋದ್ರಿಂದ ಅನುಕೂಲನೇ, ತೆಗಿಬೇಕನ್ನೋ ಉದ್ದೇಶ ಇಲ್ಲ ಅವ್ರಿಗೆ. ಇದೇ ಕೆಲಸ ಮಾಡೋದ್ರ ಬದಲು ಬೇರೆ ಕೆಲಸನ ಅಸೆಸ್ ಮಾಡೋದು ಅಂತ. ಈ ಮಿಷಿನ್ ಬಂದ್ಮೇಲೆ ಬೇರೆ ಕೆಲಸ ಯಾವುದಾದ್ರೂ ಇನ್ನೂ ಉಪಯೋಗವಾಗಿರೋಂಥ ಕೆಲಸಗಳನ್ನ ಮಾಡಿಸ್ತೀವಿ ಆ ರೀತಿ. ಈಗ ಜೋಳ ಎಲ್ಲ ಕಟ್ ಮಾಡ್ಬೇಕಂದ್ರೆ ಟ್ರ್ಯಾಕ್ಟರ್ನ ಮೂವ್ ಮಾಡ್ತೀರಾ, ಅದು ಹಾಗೆ ಕಟ್ ಮಾಡ್ಕೊಂಡು ಹೋಗುತ್ತೆ ಅಲ್ವಾ? ಇನ್ ಕೇಸ್ ಈಗ ಏನಾದರೂ ಬೇರೆ ಬೆಳೆನ ಕಟ್ ಮಾಡಬೇಕು ಅಂತಿದ್ರೆ, ಸೊ ನಾವು ಕಟ್ ಮಾಡಿರೋಂಥ ಬೆಳೆ ಏನಾದ್ರೂ ಪೀಸಸ್ ಆಗಿ ಮಾಡ್ಕೋಬೇಕು ಅಂತಿದ್ರೆ ಇದ್ರಲ್ಲಿ ಹಾಕಿನೂ ಮಾಡ್ಕೊಳ್ಬೋದಲ್ವಾ, ಚಾಪ್ ಮಾಡ್ಕೊಳ್ಬೋದಲ್ವಾ? ಈಗ ಕೆಲವರು ಜಮೀನುಗಳಲ್ಲಿ ಗಾಡಿ ಒಳಗೆ ಹೋಗೋದಕ್ಕೆ ಮತ್ತೆ ಅಷ್ಟು ಸ್ಪೇಸ್ ಇರೋದಿಲ್ಲ. ಆ ಟೈಮಲ್ಲಿ ನೀವು ಲೇಬರ್ಸ್ನ ಕರ್ಕೊಂಡು ಕಟ್ ಮಾಡಿ ಒಂದು ಜಾಗದಲ್ಲಿ ಹಾಕಿಟ್ಕೊಂಡ್ರೆ ನೀವು ವಿತಿನ್ 2-3 ನಿಮಿಷದಲ್ಲಿ ನೀವೆಲ್ಲ ಫುಲ್ಲು ಎಷ್ಟು ಕಟ್ ಮಾಡಿದ್ರೆ ಅಷ್ಟನ್ನು ಚಾಪ್ ಮಾಡ್ಬಿಡ್ಬೋದು. ನೀವು ಗಾಡಿ ಒಳಗೆ ಹೋಗೋ ಅನುಕೂಲ ಇಲ್ಲ ಅಂದ್ರೂ ನೀವು ಒಂದು ಜಾಗದಲ್ಲಿ ನಿಂತ್ಕೊಂಡು ಆರಾಮಾಗಿ ನೀವು ಒಳಗಡೆಗೆ ಹಾಕ್ಬೋದು. ಅದು ಆಪ್ಷನ್ಸ್ ಇದೆ ಇದರಲ್ಲಿ. ಒಂದೊಂದು ನಮ್ಗೆ ಈಗ ನಾವು ಇದರಲ್ಲಿ ಕಂಬಳಿ ಸೊಪ್ಪಲ್ಲಿ ಅಂದ್ರೆ ವಿಪ್ನೇರಳಲ್ಲಿ ಯಾಕೆ ಹೋಗಿಲ್ಲ ಅಂದ್ರೆ ಸ್ವಲ್ಪ ಈ ಬುಡಗಳೆಲ್ಲ ಸ್ವಲ್ಪ ಹೈಟ್ ಇದೆ, ಮಿಷಿನ್ಗೆ ಏನಾದ್ರು ತೊಂದರೆ ಆಗುತ್ತೆ ಅಂತ, ಗಾಡಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂತೇಳಿ ನಾವು ಹೋಗಿಲ್ಲ ಅಷ್ಟೇ. ಇದ್ರಲ್ಲೂ ಕಟ್ ಮಾಡುತ್ತೆ, ಎಲ್ಲಾ ಮೇವನ್ನು ಕಟ್ ಮಾಡುತ್ತೆ. ಇದು ತುಂಬಾ ಸಣ್ಣದಾಗಿ ಚಾಪ್ ಮಾಡಿ ಕೊಡೋದ್ರಿಂದ ಈ ಮಿಷಿನ್ ಡೈರೆಕ್ಟ್ ಆಗಿ ತಗೊಂಡೋಗಿ ನಾವು ಫೀಡ್ ಮಾಡೋ ಅಂದ್ರೆ ಕುರಿಗೆ ಮೇಕೆಗೆ ಕೊಡ್ಬೋದಲ್ವಾ? ಹೌದೌದು, ಸಣ್ಣದಾಗಿ ಕಟ್ ಮಾಡೋದ್ರಿಂದ ಈಗ ನೀವು ಡೈರೆಕ್ಟ್ ಕಡ್ಡಿ ಅದೇ ತರ ಡೈರೆಕ್ಟ್ ಹಾಕ್ಬಿಟ್ರೆ ಕುರಿಗೆ ಬರೀ ಎಲೆ ತಿನ್ಬಿಟ್ಟು ಕಡ್ಡಿನ ಬಿಟ್ಬಿಡುತ್ತೆ. ಅಲ್ಲಿ ಮೇನ್ ಸಾರ ಇರೋಂಥದ್ದು, ಅದರಲ್ಲಿ ಪ್ರೋಟೀನ್ಸ್ ಎಲ್ಲ ಇರೋಂಥದ್ದು ಕಡ್ಡಿಯಲ್ಲಿ. ಆ ಕಡ್ಡಿನ ಚಾಪ್ ಮಾಡಿಕೊಟ್ಟಾಗ ಪ್ರತಿಯೊಂದು ತಿಂತೈತೆ. ಈಗ ಬಿಟ್ಟಿರೋಂಥ ಮೇವನ್ನ ನಾವು ಗೊಬ್ಬರಕ್ಕೆ ಹಾಕಿದಾಗ ಬಯೋಡಿಗ್ರೇಡೇಬಲ್ ಬೇಗ ಡಿಕಂಪೋಸ್ ಆಗುತ್ತೆ. ಅದೇ ಕಡ್ಡಿ ಅದರಲ್ಲಿ. ಈ ರೀತಿ ಅಗ್ರಿಕಲ್ಚರ್ನಲ್ಲಿ ಹೊಸ ರೀತಿಯಾದಂತಹ ಮೆಷಿನರೀಸ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಟೈಮ್ ಸೇವ್ ಆಗುತ್ತೆ ಆ್ಯಂಡ್ ಲೇಬರ್ ಚಾರ್ಜಸ್ ಕೂಡ ತುಂಬ ಸೇವ್ ಆಗುತ್ತೆ. ತುಂಬ ಬೇಗ ಕೆಲಸ ಕೂಡ ನಾವು ಮಾಡಿ ಮುಗಿಸ್ಬೋದು. ಮಿಷಿನರಿ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ಕೊಟ್ಟಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ರಾಹುಲ್ ಅವರೀಗ. ಸೊ ನೆಕ್ಸ್ಟ್ ನೋಡೋಣ, ಮುಂದೆ ಹೋಗೋಣ. ಓಕೆ. ಕುರಿ ಮತ್ತು ಮೇಕೆಗಳಿಗೆ ಯಾವ ರೀತಿಯಾದಂತಹ ಮೇವನ್ನು ಕೊಡಬೇಕು ಮತ್ತು ರಾಹುಲ್ ಅವರು ಯಾವ ರೀತಿಯಾದಂತಹ ಮೇವನ್ನೆಲ್ಲ ಬೆಳೀತಾ ಇದ್ದಾರೆ ಅನ್ನುವಂತಹ ಇನ್ಫಾರ್ಮೇಷನನ್ನು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ವೀಕ್ಷಕರೇ. ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ವಿಷಯ, ಕಳೆದ ಬಾರಿ ನಾನೊಂದು ವಿಡಿಯೋನ ಹಾಕಿದ್ನಲ್ವ, ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನು ಹೇಗೆ ಮಾಡಬೇಕು ಅಂತ. ರಾಹುಲ್ ಅವರು ತುಂಬ ನೀಟಾಗಿ ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದರು. ತುಂಬ ಜನ ಒಳ್ಳೊಳ್ಳೆ ರೀತಿಯಾದಂತಹ ಕಮೆಂಟನ್ನು ಮಾಡಿದ್ದೀರಾ. ಅದರಲ್ಲಿ ಒಬ್ಬರು ಕಮೆಂಟನ್ನು ಮಾಡಿದ್ರಿ, ತುಂಬ ವಿದ್ಯಾಭ್ಯಾಸ ಮಾಡಿದರೂ ಕೂಡ ಕೆಲಸ ಸಿಗದೆ ತುಂಬ ಪರದಾಡ್ತಾ ಇದೆ. ನಿಮ್ಮ ವಿಡಿಯೋ ನೋಡಿದ್ದಾದಮೇಲೆ, ರಾಹುಲ್ ಅವರ ಮಾತುಗಳನ್ನು ಕೇಳಿದ್ದಾದಮೇಲೆ ಖಂಡಿತ ನನಗೂ ಜೀವನದಲ್ಲಿ ಒಂದು ರೀತಿಯಾದಂತಹ ಒಂದು ಹುಮ್ಮಸ್ ಬಂದಿದೆ. ನಾನು ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನುವಂತಹ ಒಂದು ಆಶಾಕಿರಣ ನನ್ನ ಜೀವನದಲ್ಲೂ ಕೂಡ ಉಟ್ಕೊಂಡಿದೆ. ಸೊ ನಾನು ಕೂಡ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನು ಚಿಕ್ಕ ಮಟ್ಟದಲ್ಲಾದರೂ ಸ್ಟಾರ್ಟ್ ಮಾಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಖಂಡಿತವಾಗ್ಲೂ ಈ ರೀತಿಯಾದಂತಹ ಒಂದು ಕಮೆಂಟನ್ನು ಕೇಳಿದಾಗ
ನಮಗೂ ಕೂಡ ಒಂದು ರೀತಿಯಾದಂತಹ ಖುಷಿ ಆಗುತ್ತೆ. ನಾವು ಮಾಡುವಂತಹ ಒಂದು ವಿಡಿಯೋಗಳಿಂದ ಯಾರ್ದಾದ್ರೂ ಒಂದು ಜೀವನದಲ್ಲಿ ಈ ರೀತಿಯಾದಂತಹ ಒಂದು ಬದಲಾವಣೆಗಳಾದಾಗ ಖಂಡಿತ ಈ ರೀತಿಯಾದಂತಹ ಒಂದು ವಿಡಿಯೋಗೂ ಕೂಡ ಒಂದು ರೀತಿ ಸಾರ್ಥಕತೆ ಅಂತ ಅನಿಸುತ್ತೆ. ರಾಹುಲ್ ಅವರೇ, ನಿಮ್ಮನ್ನು ನೋಡಿದಾದ್ಮೇಲೆ ವಿಡಿಯೋದಲ್ಲಿ ತುಂಬ ಜನರು ಒಳ್ಳೊಳ್ಳೆ ರೀತಿಯಾದಂತಹ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಾ ಆ್ಯಂಡ್ ಇಷ್ಟೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ, ಇಷ್ಟು ಚೆನ್ನಾಗೆಲ್ಲ ನೋಡಿಕೊಂಡು ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಇಷ್ಟು ರೀತಿಯಾದಂತಹ ದೊಡ್ಡ ಪ್ರಗತಿಯನ್ನು ಪಡೆದಿದ್ದೀರಾ. ನಿಮ್ಮನ್ನು ಮೆಚ್ಚಿಕೊಂಡು ತುಂಬ ಜನ ರೋಲ್ ಮಾಡೆಲ್ ಆಗಿ ತಗೊಂಡು ತುಂಬ ಒಳ್ಳೊಳ್ಳೆ ರೀತಿಯಾದಂತಹ ಅನಿಸಿಕೆಗಳನ್ನು ಹೇಳಿದ್ ಕೇಳಿ ನಿಮ್ಗೆ ಹೇಗೆ ಅನಿಸ್ತು? ಮೇಡಮ್, ನಮಗೆ ಈ ಕ್ರೆಡಿಟ್ ಎಲ್ಲ ನಮ್ಮ ತಂದೆಯವ್ರಿಗೆ ಮತ್ತು ನಮ್ಮ ಚಿಕ್ಕಪ್ಪ ಅವ್ರಿಗೆ ಅವ್ರಿಗೆ ಹೋಗ್ಬೇಕು. ಯಾಕಂದರೆ ನಾವು ಏಕಾಏಕಿ ನಾವು ಮಾಡೋಕ್ಕೆ ಹೋಗಿಲ್ಲ. ಅವ್ರು ಮಾಡಿರೋಂಥ ಕೆಲಸನ ನಾವು ಸ್ವಲ್ಪ ಅಪ್ಡೇಟೆಡ್ ವರ್ಷನ್ ಆಗಿ ಈಗಿನ ಜನ್ರೇಷನ್ ಆಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಮಾಡಿರೋಂಥ ಕೆಲಸಗಳನ್ನ ಅವರು ಆ ಟೈಮಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ತುಂಬಾ ರಿಸರ್ಚ್ ಮಾಡಿ ಯಾವ ರೀತಿ ಮಾಡಿದ್ರೆ ಅನುಕೂಲ ಆಗ್ತದೆ, ಯಾವ ಅನಿಮಲ್ ತಂದರೆ ನಮ್ಮ ಪ್ರದೇಶಕ್ಕೆ ಕೊಂಡ್ಕೊಳ್ಳೋ ತಂತ್ರ ಎಲ್ಲ ಮಾಡಿ ಡೆವಲಪ್ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ನಾವು ಮಾಡಿದ್ವಿ. ಅದೇ ರೀತಿ ಯಾವುದೇ ಯುವಕರಾಗಿರ್ಬೋದು, ಯಾರು ಉತ್ಸಾಹನ ಕಳ್ಕೊಬಾರ್ದು. ಎಲ್ಲರಿಗೂ ಅವ್ರದ್ದೇ ಆದಂಥ ಕೇಪಬಿಲಿಟಿ ಇರ್ತದೆ. ಅವರು ಸಹ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಸಹ ನಿಮ್ಮ ಜೀವನಕ್ಕೆ ಬೇಕಾದಂಗೆ ನೀವು ನಿಮ್ಮಲ್ಲಿರೋಂಥ ಜಾಗಗಳನ್ನ ಬಳಸ್ಕೊಂಡು ಇಲ್ಲ ನಿಮ್ಮಲ್ಲಿರೋಂಥ ಟ್ಯಾಲೆಂಟ್ನ ಬಳಸ್ಕೊಂಡು ನೀವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಯಾಕಂದರೆ ಈಗ ಟ್ಯಾಲೆಂಟ್ ಪರ್ಸನ್ಸೇ ರೂಲ್ ಮಾಡ್ತಿರೋದು ಹಂಗೆ. ಅದರಿಂದ ಯಾರು ಸಹ ನಿರಾಸರಾಗೋದು ಅವಶ್ಯಕತೆ ಇಲ್ಲ. ಎಲ್ಲರೂ ಸಹ ಒಂದು ಒಳ್ಳೆ ರೀತಿಯಾಗಿ ಕೆಲಸಗಳು ಮಾಡ್ಕೊಂಡು ಹೋದರೆ ಒಂದು ಪ್ರಗತಿನ ಕಾಣ್ಬೋದು. ಮೇನ್ ಇನ್ವಾಲ್ವ್ಮೆಂಟ್ ಇರಬೇಕು, ಡೆಡಿಕೇಶನ್ ಇರಬೇಕು, ತಾಳ್ಮೆ ಅನ್ನೋದು ಇರಬೇಕು. ಯಾವುದೇ ಒಂದು ಕೆಲಸದಲ್ಲೂ ಕೂಡ ಮಾಡಿದ ತಕ್ಷಣ ಪ್ರಗತಿ ಅನ್ನೋದು ಸಿಗೋದಿಲ್ಲ. ತಾಳ್ಮೆ ಅನ್ನೋದು ಖಂಡಿತವಾಗ್ಲೂ ಜೀವನದಲ್ಲಿ ಇರಲೇಬೇಕು. ಆಮೇಲೆ 100 ಜನ ನಿಮಗೆ 100 ಮಾತು ಹೇಳಿದ್ರು ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇರಬೇಕು. ನೀವು ಮಾಡ್ತಾರೋ ಕೆಲಸದಲ್ಲಿ ನಿಮ್ಗೆ ನಂಬಿಕೆ ಇದ್ದು ನೀವು ಡೆಡಿಕೇಟ್ ಮಾಡಿ 100% ಕೊಟ್ಟರೆ ನೀವು ಸಕ್ಸಸ್ ಕಾಣ್ಬೋದು. ಫೇಲ್ಯೂರ್ಸ್ ಆದರೂ ಚಿಂತೆ ಮಾಡೋಕ್ಕೆ ಹೋಗ್ಬಾರ್ದು. ಅದೊಂದು ಪಾಠ ಅಂದ್ಕೊಂಡು ನಾವು ಮುಂದೆ ಹೆಜ್ಜೆ ಇಡ್ತಾ ಇದ್ದರೆ ನಿಮಗೆ ಅದೇ ದಾರಿ ತೋರಿಸುತ್ತೆ. ಥ್ಯಾಂಕ್ ಯು ಸೋ ಮಚ್ ರಾಹುಲ್ ಅವರೇ. ಹಾಗೆ ಇವತ್ತಿನ ವಿಡಿಯೋದಲ್ಲೂ ಕೂಡ ನೀವು ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಾ. ತುಂಬ ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನಮಗೋಸ್ಕರ ಫ್ರೀ ಮಾಡಿಕೊಂಡು ತುಂಬ ಇನ್ಫಾರ್ಮೇಷನನ್ನು ನೀಡಿದ್ದೀರಾ. ಕೊನೆಯದಾಗಿ ನಿಮಗೆ ತುಂಬ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮೇಡಮ್. ನಿಮಗೂ ಅಷ್ಟೇ, ನಿಮ್ಮ ವಾಹಿನಿ ಚಾನಲ್ಗೂ ಯೂಟ್ಯೂಬ್ ಚಾನಲ್ವರೆಗೂ ಕೂಡ ನಿಮಗೂ ನಿಮ್ಮ ಯಜಮಾನ್ರಿಗೂ ತುಂಬ ಸಹಕಾರ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ತಾ ಇದ್ದೀರಾ. ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಚಾನಲ್ಗೂ ಒಳ್ಳೆಯದಾಗಲಿ. ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳನ್ನ ಕೊಡಿ ರೈತರುಗಳಿಗೆ. ಒಳ್ಳೆ ದಾರಿಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಹೋಗೋಂಗೆ ನೀವು ಸಹಕಾರ ಕೊಡಿ, ಮಾಡಿ ಒಳ್ಳೆ ಇನ್ಫಾರ್ಮೇಷನ್ ಕೊಡಿ ಅಂತೇಳಿ ನಾನು ನಿಮಗೆ ಒಂದು ಶುಭ ಹಾರೈಸ್ತೀನಿ. ಥ್ಯಾಂಕ್ ಯು ಸೊ ಮಚ್ ರಾಹುಲ್ ಅವರೇ. ಥ್ಯಾಂಕ್ ಯು. ಎಂಡಿಂಗ್ ನೋಟನ ಆಮೇಲೆ ಅಲ್ಲಿ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಕೊಟ್ಟಂತಹ ಈ ಮಾಹಿತಿ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೂ ತಿಳ್ಕೊಂಡಿದ್ದೀನಿ. ಹಾಗಿದ್ರೆ ಮತ್ತೆ ಯಾಕೆ ತಡ, ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಮತ್ತೊಬ್ಬರಿಗೂ ಕೂಡ ಹೆಲ್ಪ್ ಆಗುವ ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಿದ್ರೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಾಪಿಕ್ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ ನನ್ನ ಮಾತು ನಿಮ್ಮ ಜೊತೆ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.